ಮನೆಯಲ್ಲಿ ಕೂತು ಮಜ್ಮಜವಾಗಿ ಮಜಾ ಭಾರತವನ್ನ ಎಂಜಾಯ್ ಮಾಡ್ತಿರ್ತಕ್ಕಂತಹ ನಮ್ಮೆಲ್ಲ ಪ್ರೀತಿಯ ಪ್ರೇಕ್ಷಕರಿಗೆ ವೆಲ್ಕಮ್ ಟು ಕರ್ನಾಟಕದ ನಂಬರ್ ಒನ್ ಕಾಮಿಡಿ ಶೋ ಮಜಾ ಭಾರತ. ನಾನು ಮಜಾ ಭಾರತದ ಮಜಾ ನಾಯಕ ನಿರಂಜನ್ ದೇಶಪಾಂಡೆ. ಮಜಾ ಕೊಡೋದ್ರ ಜೊತೆಗೆ ನಮ್ಮ ಜೊತೆ ಕೂತು ಹೆಕ್ಕಾಪಟ್ಟೆ ಮಜಾ ಮಾಡ್ತಾ ಇರುವಂತಹ ನಮ್ಮ ಜಜಸ್ ವೆಲ್ಕಮ್ ಮಾಡೋಣ. ಲೆಟ್ಸ್ ವೆಲ್ಕಮ್ ಮಜಾ ಭಾರತದ ಮಜಾಧಿಪತಿ ಗುರುಕಿರಣ್ ಸರ್. ಥ್ಯಾಂಕ್ ಯು. ಹಾಗೆ ನನ್ನ ಮನಸ್ಸಿಗೆ ಹತ್ತಿರವಾದಂತಹ ಮುದ್ದು ಮುಖದ ಸುಂದರಿ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಗೂ ಕೂಡ ಸ್ವಾಗತ. ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್, ಥ್ಯಾಂಕ್ ಯು. ಹಲೋ. ಹಾಗೆ ಮಜಾ ಕೊಡೋದಕ್ಕೆ ಅಂತಾನೆ ರೆಡಿ ಆಗಿ ಕೂತಿರೋಂತಹ ನಮ್ಮ ಆಧಾರ ಸ್ತಂಭ ಆಸ್ಥಾನ ಕಲಾವಿದರೇ, ನಿಮಗೂ ಕೂಡ ಸ್ವಾಗತ, ಸುಸ್ವಾಗತ. ಈಗ ಈ ನಮ್ಮ ಮಜಾ ಭಾರತಕ್ಕೆ ಕುಚಿಕ್ಕು ಟೀಮ್ನ ವೆಲ್ಕಮ್ ಮಾಡ್ತಾ ಇದೀವಿ. ಲೆಟ್ಸ್ ವೆಲ್ಕಮ್ ಪ್ರವೀಣ ನಕ್ಷತ್ರ. ಸೊ ಪ್ರವೀಣ್, ಏನಿದು ಕುಚಿಕ್ಕು? ಕುಚಿಕ್ಕು ಅಂತ ನಾವಿಬ್ರು ಈಗ ಮಾಡಿರೋ, ಈಗ ರಿಲೀಸ್ ಆಗಿರೋ ಒಂದು ಸಿನಿಮಾ. ನಕ್ಷತ್ರ, ನೀವ್ ಏನ್ ಮಾಡಿದಿರಾ ಈ ಸಿನಿಮಾಲಿ? ಸಿನಿಮಾಲಿ ಆಸ್ ಯೂಶುವಲ್ ಎಲ್ಲಾ ಹೀರೋಯಿನ್ಸ್ ಮಾಡತ್ತರ, ಲವ್ ಸಾಂಗ್ ಎಲ್ಲಾನು ಇದೆ, ಡಾನ್ಸ್ ಎಲ್ಲಾನು ಇದೆ, ಬಟ್ ಅದಲ್ದೆ ಸಸ್ಪೆನ್ಸ್ ಒಂದಿದೆ, ಅದನ್ನ ಸಿನಿಮಾ ನೋಡಿದ್ರೆ ಅದಕ್ ನಾನೇ ಹೇಳ್ಬಿಟ್ರೆ ಆಮೇಲೆ ಸಿನಿಮಾ ಯಾರು ನೋಡ್ತಾರೆ? ಖಂಡಿತವಾಗ್ಲೂ ಈ ಸಿನಿಮಾ ರಿಲೀಸ್ ಆಗಿದೆ, ನಾವು ನೋಡ್ತೀವಿ, ನೀವು ನೋಡಿ ಅಂತ ಹೇಳ್ತಾ. ಸದ್ಯಕ್ಕೆ ನೀವಿಬ್ಬರು ಆಸನಗಳು ರೆಡಿ ಆಗಿದೆ, ಪ್ಲೀಸ್ ಆಸೀನರ್ ಆಗಿ. ಥ್ಯಾಂಕ್ ಯು, ಥ್ಯಾಂಕ್ ಯು. ನಮ್ಮ ಜಡ್ಜಸ್ ಬಂದಾಯ್ತು, ನಮ್ಮ ಗೆಸ್ಟ್ ಗಳು ಬಂದಾಯ್ತು, ನಾನ್ ಬಂದಾಯ್ತು, ನಮ್ಮ ಆಡಿಯನ್ಸ್ ಬಂದಾಯ್ತು, ಎಲ್ಲರೂ ಬಂದಿದ್ದು. ಹಾಗಿದ್ರೆ ನಮ್ಮ ಮೊದಲನೇ ಸ್ಕಿಟ್ ಅನ್ನ ನೋಡ್ಬೇಡ. ಪೇಷಂಟ್ ಆಸ್ಪತ್ರೆಗೆ ಹೋದನ್ನು ನೋಡಿದೀವಿ, ಆದ್ರೆ ಆಸ್ಪತ್ರೆಗೆ ಹೋಗಿ ಪೇಷಂಟ್ ಆಗೋದನ್ನು ನೋಡಿದಿರಾ? ಇದೊಂಥರ ಐಸ್ ಪೈಸ್ ತರ ಇದೆ ಅಲ್ಲ, ಈ ಆಸ್ಪತ್ರೆನಲ್ಲೂ ಅದೇ ಆಗ್ತಾ ಇರೋದು. ಈ ಕಣ್ಣ ಮುಚ್ಚಲ ಆಟನ ನೋಡ್ಬೇಕು ಅಂತ ನನಗಂತೂ ತುಂಬಾ ಅನಿಸ್ತದೆ. ನಿಮಗೆ ಅನ್ಸತ್ತೆ? ನೋಡಿ ನೋಡಿ ಹೆಂಗಿದೆ ನೋಡಿ, ಮಜಾ ನೋಡಿ. ಕಣ್ಮಣಿ ಡಾಕ್ಟ್ರೆ, ತುಂಬಾ ಬೇಜಾರಾಗ್ತಾ ಇದೆ ಕಣೆ. ಒಂದ್ ಆಟ ಆಡೋಣವಾ? ಈಗ್ಲೇನಾ? ಸುಳ್ಳು ಅಯ್ಯಪ್ಪ, ನಾನಂತೂ ಒಂದು ಸುಳ್ಳು ಹೇಳಲ್ಲ ಮೇಡಮ್. ಏನ್ ನಿನ್ ಹೆಸರು? ಸಿಸ್ಟರ್. ಹಾ, ಸಿಸ್ಟರ್ ಮಾತ್ರ ಅನ್ಬೇಡ. ಮತ್ತೆ ನಿನ್ ಕಣ್ಣು ಎಷ್ಟು ಸುಂದರವಾಗಿವೆ. ಕಣ್ಮಣಿ ಅಂತ ಕರೀರಿ. ಕಣ್ಮಣಿ, ಕಣ್ಮಣಿ, ಕಣ್ಮಣಿ. ಯಾಕೆ ಬರ್ತಿದ್ದ? ಕರ್ಕೊಂಡ್ಬಂದವ್ರು ನೀವೇನಾ? ಹೌದು, ನಾನೇ ಕರ್ಕೊಂಡ್ಬಂದಿದ್ದು. ನೀವು ಒಳ್ಳೆ ಕನ್ಫ್ಯೂಸ್ ಆಗಿದ್ದೀರಾ? ಆಗ್ಲೇ ನೋಡಿದ್ಕೊಳ್ಳೆ ದೂತ್ ಬೇಡ ಇದ್ದಂಗಿದ್ರಿ, ಈಗ ಒಳ್ಳೆ ದಪ್ಪೇಡ ಆದಂಗ ಆಗಿದ್ರಿ. ಹಲೋ ಹಲೋ, ಇಲ್ಲೊಬ್ರು ಡಾಕ್ಟರ್ ಇದ್ರಲ್ಲ, ಅವ್ರು ಎಲ್ಲೋದ್ರು? ನಾನೇ.
ಆಡ್ಕೊಟ್ಟಿದ್ರಲ್ಲ ಅದಕ್ಕೆ ತೋರ್ಸ್ಕೊ ಹೋಗೋಣ ಅಂತ ಬಂದೆ. ನಿಮ್ಮ ಹೆಸರೇನ್ ಹೇಳಿ? ಅಯ್ಯಪ್ಪ. ಅದಕ್ಕೆ ನಿಮ್ಗೆ ಈ ಸಮಸ್ಯೆ ಇರೋದು. ನಾನು ಹೇಳಿಲ್ವಾ ಈ ಸಮಸ್ಯೆ ಇದೆ ಅಂತ? ಬರ್ದಿರೋದ್ ಕಾಣಿಸ್ತಾ ಇಲ್ಲ. ನಂದು ಇಲ್ವಾ ನಿಮ್ಗೆ ಕಂಡು ಸಮಸ್ಯೆ ಇದೆ ಅಂತ? ಕರೆಕ್ಟ್ ಆಗ್ತದೆ. ನನಗೆ ಕಣ್ಣಿನ ಸಮಸ್ಯೆ ಇದೆ ಖಂಡಿತವಾಗ್ಲು. ನಿಮ್ಮ ಆಸ್ಪತ್ರೆಗೆ ಬರ್ಲಿಲ್ಲ ಅಂದ್ರೆ ನನ್ನ ಕಥೆ ಹೆಂಗಾಗಿರೋದು? ಕಣ್ಣು ಸಮಸ್ಯೆ ಇದು. ಎಷ್ಟಾಗ್ಬೋದು? ಒಂದೂವರೆ ಕೋಟಿ. ನಿಮ್ಗೂ ಬೇಡ ನಮ್ಗೂ ಬೇಡ, 90,000 ಕೊಟ್ಬಿಡಿ. 90,000? ಕಣ್ಣು ಕಾಣಿಸ್ತಾ ಇದೆ, ನನ್ನ ಕಣ್ಣು ಈಗ ಕಾಣಿಸ್ತಾ ಇದೆ. ಲಾಸ್ಟ್ ಅಲ್ಲಿ ಹೇಳಿದ್ರಲ್ಲ ಅದೇನು ಹೇಳಿ? ಕಾಣಿಸ್ತಾ ಇದೆ ಈಗ, ಕಿವಿ ಕೇಳಿಸ್ತಾ ಇಲ್ಲ. ಡಾಕ್ಟರ್.
ಕಾಣಿಸ್ತೈತಿ, ಕಿವಿ ಕೇಳಿಸ್ತಾ ಇಲ್ಲ. ನಾನು ಹೋಗ ಬೇರೆ ಹಾಸ್ಪಿಟಲ್ ಅಲ್ಲಿ ವಾಸಿ ಮಾಡ್ಕೊಬತ್ತೀನಿ. ಇಲ್ಲ ಇದೆಯಲ್ಲ ಹಾಸ್ಪಿಟ್ಲು. ಇಲ್ಲ ಸರ್. ಕೇಳಿಸ್ತು ಈಗ ಮಾತಾಡಿ. ಕೇಳಿಸ್ತು ಕೇಳಿಸ್ತಾ ಇಲ್ಲ. ಕೇಳಿಸ್ತೈತೆ. ಅಂದ್ರೆ ಒಂದೂವರೆ ಕೋಟಿ, ಒಂದೂವರೆ ಲಕ್ಷ ಕೊಟ್ಬಿಡಿ ಅಂದೆ. ಒಂದೂವರೆ ಲಕ್ಷನಾ? ಸದ್ಯ ನಿಮ್ ಮಿಷಿನ್ ಡಾಕ್ಟ್ರೆ ಒಳಕ್ಕೆ ಹಾಕ್ದ ಕೇಳಿಸ್ತದೆ. ನಿಮ್ ಮಿಷಿನ್ ಆ ಚಿಕ್ಕ ತೆಗೆದ್ರೆ ಕೇಳಕ್ಕೆ ಇಲ್ಲ. ತಗೊಳ್ಳಿ ಒಂದೂವರೆ ಲಕ್ಷ. ಕೇಳಿಸ್ತು ಕಿವಿ ಕೇಳಿಸ್ತು. ನೀವೇ ಮಾಡ್ತಿದ್ರಿ ಇದನ್ನ ಹಾಸ್ಪಿಟಲ್ ಅನ್ಕೊಂಡಿದ್ರ ಪಬ್ ಅನ್ಕೊಂಡಿದ್ರ? ನಾನು ಐಸ್ ಅಂತಂದ್ರೆ ಏನ್ ಅನ್ಕೊಂಡಿದ್ರೆ ನೀವು ಹಾಸ್ಪಿಟಲ್ ಅಂದ್ರೆ? ನಾನ್ಸೆನ್ಸ್ ಟ್ಯಾಕ್ಸ್ ಮಾಡ್ತಿದ್ದಲ್ಲ. ಓ ಮೈ ಗಾಡ್, ಏನಾಯ್ತು ನಿಮ್ಗೆ? ಯಾಲ ಸಿನೇಶನ್ ಅಂದ್ರೆ ಭ್ರಮೇಲ್ ಬದುಕ್ತಾ ಇದ್ದೀರಾ? ಭ್ರಮೆ ಕಲ್ಪನಾ ಜಗತ್ತಲ್ಲಿ ಬದುಕ್ತಾ ಇದ್ದೀರಾ? ಕಲ್ಪನಾ ಜಗತ್ತಲ್ಲ. ಉಪ್ಪಿ ಸಾರ ತಳ್ಕೊಂಡು ಹೋಗ್ತಾ ಇದೆಯಲ್ಲ, ಉಪ್ಪಿಟ್ಟನ್ನು ನಾನ್ ತಳ್ಕೊ ಹೋಗ್ತಾ ಇದ್ದೇನಾ?
ಅಮೌಂಟ್ ಎಲ್ಲ ಅಕೌಂಟ್ ಟ್ರಾನ್ಸ್ಫರ್ ಮಾಡ್ಬಿಡಿ. ಅಯ್ಯೋ ನೀವ್ ಯಾಕೆ ಇಲ್ಲಿವರೆಗೂ ಬರಕ್ ಹೋದ್ರಿ? ಯಾರ ಜೊತೆ ಮಾತಾಡ್ತಾ ಇದ್ದೀರಾ? ಶಿವಣ್ಣ ಸರ್ ಬಂದಿಲ್ವಾ ಇಲ್ಲಿ? ಎಲ್ಲಿದ್ದಾರೆ? ಇಲ್ಲೇ ನಿಂತಿದಾರಲ್ಲ. ಅಲ್ಲಿ ಯಾರು ಇಲ್ಲ ಕಣ್ರೆ, ನೀವು ಭ್ರಮೇಲ್ ಬದುಕ್ತಾ ಇದ್ದೀರಾ. ನನಗೆ ಭ್ರಮೆ, ಭ್ರಮೆ, ಭ್ರಮೆ. ಎಲ್ಲ ಕನ್ಫರ್ಮ್ ಎಲ್ಲ ಸರಿ ಮಾಡೋಣ. ಡಾಕ್ಟರ್, ನಾನು ಹೊರಡ್ಲಾ? ಥ್ಯಾಂಕ್ ಯು ನರ್ಸ್. ನರ್ಸ್ ಆಕ್ಚುಲಿ ಅವಾಗ ಬೇರೆಯವ್ರು ಕರ್ಕೊ ಬಂದ್ರು. ನೀವು? ನಾನೇ ಕಣ್ಮಣಿ, ಅವಾಗ್ಲಿಂದ ಇರುತ್ತೆ ನಾನೇ. ನೀವೇನಾ? ಹಾ ಡಾಕ್ಟರ್. ಲೆಜೆಂಡ್ ಆರ್ಟಿಸ್ಟ್ ನೀವು. ಆಕ್ಚುಲಿ ನಾನು ಯಾರು ಗೊತ್ತಾ? ಯಾರು ಸರ್? ಮಾಪ್ತಿಯಲ್ಲಿ ಬಂದಿರೋ ಪೊಲೆ ಶೈನಿಂಗ್ ಸೀತಾರಾಮ್. ಈ ಒಂದು ಕಣ್ಣ ಮುಚ್ಚಲೆ ಹೇಗಿತ್ತು ಅಂತ ನಮ್ಮ ಜಜ್ಜಸ್ನ ಕೇಳೋಣ. ತುಂಬಾ ಎಂಜಾಯ್ ಮಾಡ್ತಾರೆ ಗುರು ಸರ್ ಈ ಒಂದು ಸ್ಕಿಟ್ ಅನ್ನ. ಹೇಳಿ ಸರ್ ಗುರು ಸರ್, ಹೆಂಗಿತ್ತು? ಆಕ್ಚುಲಿ ಇದು ಟಾಪಿಕ್ ತುಂಬಾ ನ್ಯಾಚುರಲ್ ಆಗಿತ್ತು. ಅಂದ್ರೆ ತುಂಬಾ ಕಡೆ ಆಗತ್ತೆ, ಸುಮ್ನೆ ಟೆಸ್ಟ್ ಎಕ್ಸ್ರೇ ಅಂತ ಮಾಡಿಸಿ ಸ್ವಲ್ಪ ಹಣ ಕೀಳಕ್ಕೆ ಇದು ತುಂಬಾ ಕಡೆ ನಡೀತಾ ಇದೆ. ಈ ಟಾಪಿಕ್ ಜನರಿಗೆ ಹೇಳೋದು ಈ ತರ ಮಾಡಬಹುದು ಅಂತ. ಕಾಮಿಡಿ ಅಲ್ಲಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದೀರಾ. ಟೋಟಲ್ ಪ್ಯಾಕೇಜ್ ಸಾಕತ್ ಎಂಟರ್ಟೈನಿಂಗ್ ಆಗಿತ್ತು. ಕಂಟಿನ್ಯೂಸ್, ಎಲ್ಲೂ ಲ್ಯಾಗ್ ಇಲ್ದೆ ಮಂಜನ್ ಸ್ಕಿಟ್ಟು ಸೂಪರ್ ಆಗಿಬಿಟ್ಟಿದೆ. ಥ್ಯಾಂಕ್ ಯು ವೆರಿ ಮಚ್. ಎಸ್ ರಚು, ಫಸ್ಟ್ ಆಫ್ ಆಲ್ ನನಗೆ ಈ ಸ್ಕಿಟ್ಟಲ್ಲಿ ತುಂಬಾ ಹೈಲೈಟ್ ಅನ್ಸಿದ್ದು ಅಂದ್ರೆ ನಮ್ಮ ವಿನೋದನ ಎಂಟ್ರಿ. ಪಾವಗಡ ಲವ್, ನಿನ್ ಮಾಡೋ ಸ್ಕಿಟ್ಟಲ್ಲಿ ಬರೀ ಮೋಸ್ಗಾರ್ ನನ್ ಮಗ. ಇಲ್ಲ, ನಾನು ಇದನ್ನ ಒಪ್ಪಲ್ಲ. ಯಾಕೆ? ಪಾವಗಡ ಒಬ್ಬ ಕಲಾವಿದನಾಗಿ ಮಿಂಚ್ತಾ ಇದ್ದಾನೆ. ಯಾಕೆ ಅಂದ್ರೆ ಒಬ್ಬನ ನೋಡಿ ಥೂ ಅಂತ ಹೋಗಿಬೇಕು ಅಂದ್ರೆ ಅವನ್ ಕ್ಯಾರೆಕ್ಟರ್ ಅಷ್ಟು ಇನ್ವಾಲ್ವ್ ಆಗಿರ್ಬೇಕು. ನಾನು ಕೆಟ್ಟದನ್ನ ಹಿಂಗ್ ಮಾಡಬಾರ್ದು ಅಂತ ಆಕ್ಟಿಂಗ್ ಮಾಡ್ತಾ ಇಲ್ವೋ, ನಿನ್ನ ರಿಯಲ್ ಆಗಿ ಮಾಡ್ತಾ ಇದ್ದೆ. ಸೂಪರ್, ವೆರಿ ಗುಡ್, ವೆರಿ ನೈಸ್, ಆಲ್ ದಿ ವೆರಿ ಬೆಸ್ಟ್. ಥ್ಯಾಂಕ್ ಯು ರವೀನ್. ಎಕ್ಸ್ಟ್ರಾಡಿನರಿ ಬಾಸ್, ಎಕ್ಸ್ಟ್ರಾಡಿನರಿ. ಎಷ್ಟು ಚೆನ್ನಾಗಿತ್ತು ಅಂದ್ರೆ ನಿಮ್ದು ಕಾನ್ಸೆಪ್ಟ್ ಅಂಡ್ ನಿಮ್ಮೆಲ್ಲರೂ ಪರ್ಫಾರ್ಮೆನ್ಸ್. ನನಗೆ ಎಸ್ಪೆಷಲಿ ವಿನೋದ್ ಅಲ್ವಾ,
ನಿಮ್ಮನ್ನ ನೋಡ್ತಾ ಇದ್ರೆ ನನಗೆ ಮುಸುರಿ ಕೃಷ್ಣಮೂರ್ತಿ ಅವರು ತುಂಬಾ ನೆನಪಡ್ತಾ ಇದ್ರು. ನಿಮ್ಮ ಟೈಮಿಂಗ್ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತೀರಾ, ಡೆಫಿನೆಟ್ಲಿ ನಿಮ್ಮೆಲ್ಲರಿಗೂ ಒಳ್ಳೆ ಫ್ಯೂಚರ್ ಇದೆ, ತುಂಬಾ ಚೆನ್ನಾಗಿತ್ತು. ಓವರ್ ಆಲ್ ಇಟ್ಸ್ ಅ ಫ್ಯಾಂಟಾಸ್ಟಿಕ್ ಶೋ. ಥ್ಯಾಂಕ್ ಯು ನಕ್ಷತ್ರ, ಸೂಪರ್ ಆಗಿತ್ತು. ಇಂಥ ಡಾಕ್ಟರ್ಸ್ ಇದ್ಬಿಟ್ರೆ ಪೇಷಂಟ್ಸ್ ಗತಿ ಅಷ್ಟೇ ಅಲ್ವಾ? ವಂಡರ್ಫುಲ್ ಪರ್ಫಾರ್ಮೆನ್ಸ್, ತುಂಬಾ ಸಖತ್ ಮಾಡಿದ್ದೀರಾ. ಬಟ್ ಸಾಕಾಗಲ್ಲ, ಇನ್ನೂ ಇನ್ನೂ ಬೇಕು ನಮಗೆ. ಓಕೆ, ಥ್ಯಾಂಕ್ ಯು, ಥ್ಯಾಂಕ್ ಯು ವೆರಿ ಮಚ್, ಥ್ಯಾಂಕ್ ಯು, ಥ್ಯಾಂಕ್ ಯು. ನಮಸ್ಕಾರ. ಆಟ ಆಡ್ಬೇಕಾರೆ ಅಂದ್ರೆ ಒಂದ್ ನಿಮಿಷ, ನಿನ್ ಫುಟ್ಬಾಲ್ ಟೀಮ್ಗೆ ಅವರು ಥೀಮ್ ಸಾಂಗ್ ರೆಡಿ ಮಾಡ್ಬೇಕು. ನಮ್ಮ ಹುಡುಗರು ಬನ್ನಿ, ಒಂದ್ ನಾಲ್ಕು ಜನ ಬನ್ನಿ. ದಯವಿಟ್ಟು ಹೆಂಗ್ ಫುಟ್ಬಾಲ್ ಆಡದ ಅಂತ ದಯವಿಟ್ಟು ಹೇಳ್ಕೊಟ್ಬಿಡಿ. ಓಕೆ, ನಾನು ಹೇಳ್ಕೊಡ್ಬೇಕು. ಹೌದು, ನೀವೇ ಗುರುಗಳೇ. ಆಯ್ತು, ತೊಂಬರ ಬರ್ಲ. ಫುಟ್ಬಾಲ್ ಯಾವ ಸೈಜ್ ಇರುತ್ತೆ ಗೊತ್ತೇನ? ನೀವ್ ಹೇಳಿದ್ರಲ್ಲ ಫುಟ್ಬಾಲ್ ಅಂದ್ರೆ ದೊಡ್ಡದಾಗಿರ್ತಾರೆ ಅಂತ ಹೇಳಿದ್ರಲ್ಲ, ತಂದೆ ದೊಡ್ಡದು. ನೋಡು, ಇದೆ ಇದೆ ಇದೆ, ಆಮೇಲೆ ಓದಿ ಬಂತೆ, ಆಮೇಲೆ ಓದಿ ಬಂತೆ. ಟೀಮ್ ಇದೇ ತರ ಇರ್ಬೇಕು. ಓಕೆ ಆಯ್ತಾ, ನೆಕ್ಸ್ಟ್ ಫುಟ್ಬಾಲ್ ತರ್ತೀನಿ. ಓಕೆ, ಲೈಫ್ ಅಲ್ಲಿ ತಪ್ಪಾಗುತ್ತೆ, ತಪ್ಪು ಮಾಡೋ ಸಹಜ ತಾನೆ. ಈ ಕಾರ್ಲೋಸ್ನ ಕಟ್ಕೊಂಡು ನಾವು ಜೀವನ ಮಾಡೋದು, ಶೋ ಮಾಡೋದು ಎರಡು ಬಹಳ ಕಷ್ಟ ಇದೆ ಸದ್ಯಕ್ಕೆ. ತಲೆ ನೋವ್ತಾ ಇದೆ, ಒಂದೊಳ್ಳೆ ಸ್ಕಿಟ್ ನೋಡ್ಬೋಣ. ಅಜ್ಜಿ ಅಂದಿದ ತಕ್ಷಣ ನಮ್ಗೆಲ್ಲ ಏನ್ ನೆನ್ಪಾಗುತ್ತೆ? ಏನ್ ನೆನ್ಪಾಗುತ್ತೆ? ಅಜ್ಜಿ ನೆನ್ಪಾಗ್ತಾರೆ, ವಯಸ್ಸಾಗಿರೋ ಅಜ್ಜಿ, ಗೂನ್ ಬೆನ್ನು, ಸುಕ್ಕು ಕಟ್ಟಿದ ಚರ್ಮ, ಪಾಪ ಅಂತ ಅನ್ಸುತ್ತೆ. ಆದ್ರೆ ಇಲ್ಲೊಬ್ರು ಅಜ್ಜಿ ಇದಾರೆ, ಅಮಾಯಕಿನೆ ಅಲ್ಲ, ಹುಷಾರಾಗಿ ಹೋಗ ಅಜ್ಜಿ ಕತೆ ನೋಡ್ಕೊಂಬನ್ನಿ. ಬಾಯ್. ವಯಸ್ಸಾದ್ಮೇಲೆ ಸೊಂಟ ಮೀಡ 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 ಅನ್ನುತ್ತೆ. ನಂಗಾಗಿನೇ ವೇಟಿಂಗ್.
ಮೇಲ್ ಬೇರೆ ಯಾರು ಇಲ್ಲ ಡಿಜಿಕೆ. ಈ ವಿಷಯ ಮಾತಾಡ್ತಾ ಮಾತಾಡ್ತಾ ಮನೆ ಕೆಲ್ಸನೆಲ್ಲ ಹಂಗೆ ಮರ್ತ್ಬಿಟ್ಟೆ. ನಿನ್ ಹೆಂಡತಿ ಹೆಣ್ಣ ಹೊಡೀಲಿ, ನನ್ ಮನೆ ಮುಂದೆನೆ ಬಂದಿವ ಅನ್ಬೇಕ? ನಾಯಿ ಹುಟ್ಟಿದ್ದು ನಾಯಿ ಮಾಡಿದ್ದು. ಹತ್ರ ನಾನೇನು ಆಸ್ತಿ ಕೇಳಿದ್ನ, ಅಂತಸ್ ಕೇಳಿದ್ನ, ವರದಕ್ಷಿಣೆ ಕೇಳಿದ್ನ? ಕೇಳ್ಬೇಕಿತ್ತು. ಕೇಳಿಲಿ, ನನ್ನ ಮದುವೆಗೆ ಅಂತ ಅಪ್ಪ ಒಂದ್ ಪಂಚೆ ತಂದ್ಕೊಟ್ಟಿದ್ದ. ಆ ಪಂಚೆ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಹೋಗಿ ಅಂಗಡಿಗೆ ವಾಪಸ್ ಕೊಟ್ರೆ ಏನಂದ ಗೊತ್ತಾ ಅವನು? ಟವಲ್ ಎಲ್ಲ ವಾಪಸ್ ತಗೊಳಲ್ಲ, ಹೋಗಲ್ಲ ಅಂತಂತ ಮುಡದ. ಉದ್ರೋಗಿರೋದಲ್ಲ, ಇರದೇ ನಾಲ್ಕು ಕೂದ್ಲು. ನಾನಾಗಿದ್ದು ಕೊಪ್ಕೊಂಡೆ ಅಂದ್ರೆ ನಿತ್ತು ಕಾಲಿನ. ಇದು ಇದು ಪಾಯಿಂಟ್. ಮನೆ ಕೆಲ್ಸದಲ್ಲಿ ಒಂದಕ್ಕಾದ್ರೂ ಹೆಲ್ಪ್ ಮಾಡ್ತಾನಂತ ಕೇಳಜ್ಜಿ. ನಾನ್ ಆಕ್ಚುಲಿ ತುಂಬಾ ಸಿಂಪಲ್ ಆಗಿ ಹೇಳ್ಕೊಟ್ಟೆ. ಮಂತ್ರ ಇಲ್ದೆ ಮಾವಿನಕಾಯಿ ಬೀಳ್ತಾ ಇದೆ. ಎಲ್ಲ ಕೆಲ್ಸನು ಇವಳ ಹತ್ರನೇ ಮಾಡಿಸ್ಕೊಂಡ್ಬಿಡ. ಒಂದೊಂದ್ಸಲ ಹೇಳ್ದೆ ಕೇಳ್ದೆ ವರನ ಕೊರಿಯರಲ್ಲೇ ಕಳಿಸ್ಬಿಡ್ತೀಯ. ನಿಮ್ಮನೇಲಾದ್ರೆ ಸೊಂಟ ಬಗ್ಗಿಸ್ಕೊಂಡು ಕೆಲಸ ಮಾಡ್ತಾನೆ, ನಮ್ಮನೇಲಿ ಸೊಂಟ ಬಗ್ಗಲ್ಲ ಅಂತೀನಿ. ಟಿವಿಯಲ್ಲಿ ಏನ್ ಬರ್ತಿದ್ದ ಅದು ನೋಡ್ತೀನಿ. ಅವ್ವ ಶಿವನೇ ಪರಮಾತ್ಮ. ಹಾ ಈಗ ಬಂದ. ಅಯ್ಯೋ ಬಾಗಲ್ಲ ಯಾಕೆ ನಿಂತಿದ್ಯೋ, ಒಳಗ್ ಬಾರ.
ಸರೋಜ ಹಿಡ್ಕ ಹೊಡಿ ಅವನ್ಗೆ. ಮನೆ ಬರ್ಬೇಕಾದ್ರೆ ಡೋರ್ ಬೆಲ್ ಬಾರ್ಸ್ ಬರ್ಬೇಕು ಅಂತ ಕಾಮನ್ ಸೆನ್ಸ್ ಬೇಡವಾ? ಕರಿ ಬಿಡು. ಎಲ್ಲಿಗೊಂಟೆ ಬೆಲ್ ಪ್ರೆಸ್ ಮಾಡಿ ಬರ್ತೀನಿ. ಇದು ಸ್ಕಿಟ್ ಅಲ್ಲವೇ ನಮ್ಮರಯ್ಯ, ಸ್ಕಿಟ್ ಅಲ್ಲೆಲ್ಲಾದ್ರೂ ಡೋರ್ ಡೋರ್ ಬೆಲ್ ಇದ್ದದ. ಅಮೆರಿಕಕ್ ಹೋಗಿ ISI ಸೀಲ್ ಗುದ್ದಿ ನಾನೇ ತಂದಿದ್ದೀನಿ, ನಾನೇ ಸ್ವತಃ ಮಾರ್ಕೆಟ್ಗೆ ಬಿಟ್ಟಿದ್ದೀನಿ. ಅದೇನ್ ಹೇಳ್ತೇ ಈ ಕಡೆ ಬಂದು ಹೇಳು, ನಂಗೊಂದ್ ಕಿವಿ ಕೇಳಲ್ಲ. ಇವಾಗ ಗೊತ್ತಾಯ್ತು ಏನಂತ, ಈ ಕಿವಿ ಅಲ್ಲ ಈ ಕಿವಿ ಕೇಳಲ್ಲ ಅಂತ. ನೋವಿನೆಣ್ಣೆ, ಈ ನೋವಿನೆಣ್ಣೆ ಆದ್ರೂ ನಿನ್ ಮೈಗ್ ಹಚ್ಚಬಿಟ್ರೆ 70 ವಯಸ್ಸು 20 ಇಡೀ ಸ್ಟೇಜ್ ತುಂಬಾ ಜಿಗದಾಡ್ಬಿಡ್ತೀಯ. ಏ ಹುಡುಗ, ಏನ ಮುದುಕಿ ಚುಟ್ಟು ಚುಟ್ಟು ಎಲ್ಲ ಇಲ್ಲ. ಅವಾಗ ಬಿಡು ಟಾಪ್ ಅಲ್ಲಿ ಇದ್ದೆ, ಏನಾದ್ ಬರೋದ್ ಬಂದಿದ್ಯಾ ತರ ತಂದಿದ್ಯಾ ತಿಕ್ಬಿಟ್ಟು ಹೋಗ್ ಮಗ. ಅದೆಲ್ಲ ಆಗಲ್ಲ, ನನ್ನ ಯಾರು ಅಂತ ಅನ್ಕೊಂಡಿದ್ಯ ನೀನು? ಯಾರು? ದಿವಾಕರ್ ಅಣ್ಣನಿಂದ ಟ್ರೈನಿಂಗ್ ಆಗಿರೋ ಸೇಲ್ಸ್ ಮ್ಯಾನ್. ಕಂಟ್ರೋಲ್ ಕಂಟ್ರೋಲ್, ಕಸ್ಟಮರ್ ಹತ್ರ ಕೋಪ ಮಾಡ್ಕೋಬಾರ್ದಲ್ವಾಣ. ಬಿಸ್ನೆಸ್ ಹಾಳಾಗತ್ತೆ, ಹೆಂಗಾದ್ರೂ ಮಾಡಿ ಪ್ರಾಡಕ್ಟ್ ಸೇಲ್ ಮಾಡ್ಬಿಡ್ತೀನಿ. ಕಾಲ್ ಕೊಡೋದೆ ಯಾಕಜ್ಜಿ ನನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತೀಯನೋ? ಹೊಟ್ಟೆಗೆ ತಿಂದಿರ್ತೀಯೋ ಇಲ್ಲ ಒಸಿ ಬಿರಿಯಾನಿ ಅದೆ ಕೊಡ್ಲ. ಭಿಕ್ಷುಕರಿಗೂ ಒಂದು ತುತ್ತು ಅನ್ನ ಹಾಕೋಕೆ ಹಿಂದೆ ಮುಂದೆ ಅವ್ರೆಂತ ಕಿತ್ತು ನನ್ ಮಕ್ಳು ಇರ್ಬೇಕಜ್ಜಿ. ನೀನೇನ್ ಮಾಡ್ತೀಯ ಅಜ್ಜಿ? ಏನಪ್ಪ ಮಾಡೋದು, ಒಂದು 3-4 ಸಲ ಕೇಳ್ತೀನಿ, ಆದ್ರೂ ಕೊಡ್ಲಿಲ್ಲ ಅಂದ್ರೆ ಸುಕ್ಕನೆ ಕುಡಿತೀನಿ. ಈಗ ನಿನ್ ಸಾಮಾನ್ ತಗೋಬೇಕಾ ಬೇಡವೋ? ಅದೆಲ್ಲ ಬೇಡಜ್ಜಿ, ಏನು ಬೇಡ, ಈಗ ಮಾತು ಬೇಡ, ಏನು ಬೇಡ. ನಾನೀಗ ಡೈರೆಕ್ಟ್ ಮ್ಯಾಟ್ರಿಗೆ ಬರ್ತೀನಿ. ಅಯ್ಯೋ
ಹೋಗಿ ಮ್ಯಾಟ್ರಿಗೆ ಬರ್ತೀನಿ. ಬಿಡಿಸಿ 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 ಹೇಳಕ್ ಬಿಟ್ರೆ ತಾನೆ ಅಜಯ್. ನೋಡಿಲಿ ಒಂದಿಷ್ಟು ಐಟಮ್ ತೋರಿಸ್ತೀನಿ, ನಂಗೂ ಟೈಮ್ ಪಾಸ್ ಆಗತ್ತೆ. ಪಳಪಳಪಳ ಅಂತ ಮಾಡಿದ್ದೀನಿ ಅಜಯ್, ಎತ್ತಿಡ್ಲಾ? ಇಡು ಇಡು, ಎತ್ತಿ ಬ್ಯಾಗಲ್ಲಿ ಇಡು. ಕ್ಲೀನ್ ಮಾಡಿ ಬರ್ತೇನೆ. ಬೇಜಾನ್ ಅಂದ್ರೆ ಏನ್ ಬ್ಲಾಕ್ ಮನಿ ಇದೆಯಾ? ಬ್ಲಾಕ್ ಮನಿನು ಇದೆ ಏನ್ ಇವಾಗ? ನಾನು ನೀನು ಇಬ್ರು ಶೇರ್ ಮಾಡ್ಕೊಳ್ಳೋಣ, ನಾನು ಪೊಲೀಸರಿಗೆ ಹೇಳಲ್ಲ. ಅದು ಅದು ಯೋಚನೆ ಮಾಡಜ್ಜಿ, 1 ವರ್ಷ ಜೈಲು. ನೀನು ಬ್ಲಾಕ್ ಮನಿಗೆ ಇಷ್ಟು ಬೆಂಕಿ ಬಿತ್ತು, ಇದನ್ನ ನೀನೇ ಇಟ್ಕೋ, ನನಗೆ ತಲೆ ಕೆಡ್ತಾ ಇದೆ. ರೇಷನ್ ಖಾಲಿ ಆಗಿದೆ ಕಣ. ಗಮ್ಮಂತಿದೆ ಮನೆ. ಟಾಯ್ಲೆಟ್ ನೋಡಿ, ಟಾಯ್ಲೆಟ್ ಟಾಯ್ಲೆಟ್. ನಾನು ಮನೇನು ಬೆಳಗ್ ಮಾಡಿಟ್ಬಿಟ್ಟಿದ್ದಾಳೆ ಇವಳು. ನೀನು ಮನೆ ಕೆಲಸವಳ ಆಯ್ತಾ? ನಿನ್ ನಾನು ಹೆಂಗಿತ್ತು ಅಂತ ಹೇಳ್ಬೋದು, ಅದೇ ನಾನು ಹೇಳಿದ್ರೆ ಅಲ್ಲಿ ಬೇಜಾರು ಮಾಡ್ಕೊತಾರೆ, ಅವರೇ ಹೇಳ್ತಾರೆ ಹೆಂಗಿತ್ತು ಅಂತ. ಗುರು ಸರ್, ಸೂಪರ್ ಟೀಮ್, ಸೂಪರ್. ಥ್ಯಾಂಕ್ ಯು ಸರ್. ರಾಘವೇಂದ್ರ ಈ ಸಲ ಮ್ಯಾನ್ ಆಫ್ ದ ಮ್ಯಾಚ್. ಥ್ಯಾಂಕ್ ಯು ಸರ್. ನಾನು ಸೇಲ್ಸ್ ಅಲ್ಲಿ ಇದ್ದೆ ಮುಂಚೆ. ಓ, ಸೇಲ್ಸ್ ವರ್ಕ್ ಮಾಡೋವಾಗ ಅನ್ಸುತ್ತೆ ಪ್ರೆಷರ್ ಸಿಕ್ಕಾಪಟ್ಟೆ ಇರುತ್ತೆ ಟಾಪ್ ಇಂದ. ನಿಂದ ಆಕ್ಚುಲಿ ಆ ಮೂಡು ಫ್ರಸ್ಟ್ರೇಷನ್ ಸಿಕ್ಕಾಪಟ್ಟಾಗೆ ಚೆನ್ನಾಗಿ ತೋರಿಸಿದೀಯ. ಮತ್ತೆ ಎವ್ರಿಥಿಂಗ್, ಐ ಥಿಂಕ್ ದ ಹೋಲ್ ಟೀಮ್ ಡಿಡ್ ಎ ವಂಡರ್ಫುಲ್ ಜಾಬ್. ಥ್ಯಾಂಕ್ ಯು. ಥ್ಯಾಂಕ್ ಯು. ಥ್ಯಾಂಕ್ ಯು. ರಚು ಸರ್, ಎಸ್, ತುಂಬ ಈಸಿಯಾಗಿ ಹೇಳ್ಬೋದು. ಈ ಒಂದು ಸ್ಕಿಟ್ನ ಹೈಲೈಟ್ ಬಂದು ನಮ್ಮ ರಾಘು. ರಾಘು ಮಾಡಿದಿರೋ ಪಾತ್ರನೇ ಇಲ್ಲ ಫಸ್ಟ್ ಆಫ್ ಆಲ್. ಆ್ಯಂಡ್ ನಮ್ಮ ಚಿಲ್ಲರ್ ಬಂದ ತಕ್ಷಣ ನಿಜವಾಗ್ಲೂ ಹೆಚ್ಚಿ ಅದಕ್ಕೆ ಆ್ಯಕ್ಚುಲಿ ಸೇಲ್ಸ್ ಮ್ಯಾನ್ ನಿಜವಾಗ್ಲೂ ಹೇಳ್ತೀನಿ ಕಣೋ, ಹ್ಯಾಟ್ಸ್ ಆಫ್ ಟು ಆಲ್ ದ ಸೇಲ್ಸ್ ಮ್ಯಾನ್ಸ್. ನಿಜವಾಗ್ಲೂ ಅವ್ರು ಎಷ್ಟು ಕೆಲಸ ಮಾಡ್ತಾರೆ, ತುಂಬ ಜನ ಅವ್ರನ್ನ ಎಷ್ಟು ಅಡ್ವಾಂಟೇಜ್ ತೊಗೊತಾರೆ ಅಂದರೆ ಹಿಂಗೇನೆ ಅದು ಮಾಡಿಬಿಡಿ ಇದು ಮಾಡಿಬಿಡಿ ಎಲ್ಲ ಮಾಡಿಸ್ಕೊಂಡ್ಬಿಟ್ಟು ಸರಿ ಬಿಡಿ ಯಾರೂ ಇಲ್ಲ ಮನೇಲಿ ನಾಳೆ ಬನ್ನಿ ಅಂತಾರೆ. ಆ್ಯಂಡ್ ಎಂಟೈರ್ ಸ್ಕಿಟ್ ತುಂಬ ಎಂಟರ್ಟೈನಿಂಗ್ ಆಗಿತ್ತು, ವೆರಿ ನೈಸ್, ಆಲ್ ದಿ ಬೆಸ್ಟ್. ಥ್ಯಾಂಕ್ ಯು. ವೆರಿ ನೈಸ್, ಥ್ಯಾಂಕ್ ಯು, ಥ್ಯಾಂಕ್ ಯು ವೆರಿ ಮಚ್. ಎಸ್ ಪ್ರವೀಣ್. ಎಸ್ ಸರ್. ರಾಘವೇಂದ್ರ ಅವರೇ ಸರ್, ಈ ಶೋನ ಫುಲ್ ಕ್ಲೀನ್ ಸ್ವೀಪ್ ಮಾಡಿಬಿಟ್ಟಿದ್ದೀರಾ. ಥ್ಯಾಂಕ್ ಯು, ಥ್ಯಾಂಕ್ ಯು ಸರ್.
ನಿಮ್ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ, ನಾನು ಬಹಳ ಸಣ್ಣವನ್ ಅನ್ಸುತ್ತೆ ನಿಮ್ಮ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಕ್ಕೆ. ಓವರ್ಆಲ್ ಸ್ಕಿಟ್ಟು ಚೆನ್ನಾಗಿತ್ತು, ಅಂಡ್ ಜೆ ಕೆ ಪಿ ಕೆ ಅಂಡ್ ಚಿಲ್ಲರ್ ಪಾಟೀಲ್ ಚಿಲ್ಲರ್ ಎಲ್ಲರೂ ಚೆನ್ನಾಗಿ ಮಾಡಿದಿರ, ಅಂಡ್ ಇಟ್ಸ್ ಎ ಗ್ರೇಟ್ ಪರ್ಫಾರ್ಮೆನ್ಸ್, ಸೂಪರ್. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು. ನಕ್ಷತ್ರ ಎಸ್ ಏನನ್ನು ಸಖತ್ತಾಗಿತ್ತು. ನಾನು ನಕ್ಕು ನಂಗೆ ಚಿಕ್ಕದ ನಂಗೆ ನವ್ತಾ ಇದೆ ಈಗ. ನಾನು ನಂಗೆ ತುಂಬ ಎಂಜಾಯ್ ಮಾಡಿದೆ. ಅವ್ರು ರಾಘವೇಂದ್ರ ಏನು ಪರ್ಫಾರ್ಮೆನ್ಸು ನಿಜವಾಗ್ಲೂ. ಥ್ಯಾಂಕ್ ಯು. ಅಜ್ಜಿ ಡ್ಯಾನ್ಸ್ ಅಂತೂ ನಿಜವಾಗ ಆಸಮ್. ನಿಮ್ಮ ಟ್ಯಾಲೆಂಟ್ ಬಂದು ನನ್ನ ಏನಕ್ಕೆ ಏನು ಹೇಳೋದಂತ ಅರ್ಥ ಆಗ್ತಲ್ಲ ನನಗೆ. ನಾನು ನಮ್ಮ ಅಮ್ಮ ಕೂಡ ನಿಮಗೆ ಫ್ಯಾನ್ ಆ್ಯಕ್ಚುಲಿ. ನಾವು ಈ ಮಜಾ ಭಾರತ ನೋಡೋವಾಗಲ್ಲ ಅಮ್ಮ ಬಂದು ನಿಮ್ಮ ಸ್ಕಿಟ್ ಬರೋವಾಗ ಕೂತ್ಕೊಂಡು ಎಂಜಾಯ್ ಮಾಡಿ ನೋಡ್ತಾರೆ. ಸೊ ನಾನಂತೂ ತುಂಬ ಎಂಜಾಯ್ ಮಾಡಿದೆ. ಥ್ಯಾಂಕ್ ಯು. ಓಕೆ ಥ್ಯಾಂಕ್ ಯು. ಥ್ಯಾಂಕ್ ಯು ಮೇಡಮ್. ಥ್ಯಾಂಕ್ ಯು. ಈ ಸೇಲ್ಸ್ ಮ್ಯಾನ್ಗಳ ಕಷ್ಟ ಎಷ್ಟು ಅನ್ನೋದು ನೀವು ಸ್ಕಿಟ್ಟಲ್ಲಿ ಮಾಡಿದ್ರಿ. ಅದು ರಿಯಲ್ ಆಗಿ ಮಾಡಿದಂಥ ಒಬ್ಬ ಧೀಮಂತ ಶ್ರೀಮಂತ ಉದಾರಿ ಬಡವರ ಬಂದು ಇಲ್ಲೇ ಕೂತೇನೆ ದಿವಾಕರ. ಸದ್ಯಕ್ಕೆ ಇವನು ಕಾರ್ಲೋಸ್ ಅಲ್ಲ ದಿವಾಕರ. ದಿವಾಕರ ಹೇಳು, ನೀನು ಈ ತರ ಸೇಲ್ಸ್ ಗೆಲ್ಲ ಹೋಗ್ತಿಲ್ಲ, ಎಷ್ಟು ಕಷ್ಟ ಆಗ್ತಿತ್ತು? ನಾನು ಕಮ್ಮಿ ಅಂದ್ರೆ ಒಂದು 11 ವರ್ಷ ಆಯ್ತು ಮಾರ್ಕೆಟಿಂಗ್ ಸೇಲ್ಸ್ ಸೇಲ್ಸ್ ಮ್ಯಾನ್ ಆಗಿ. ಸೇಲ್ಸ್ ಮ್ಯಾನ್ ಅಂದ್ರೆ ತುಂಬಾ ನನಗೆ ನನ್ನನ್ನ ನೋಡ್ಕೊಂಡಂಗ ಆಯ್ತು ನಿಜವಾಗ್ಲು ನಿಜವಾಗ್ಲು. ಯಾಕಂದ್ರೆ ಒಬ್ಬೊಬ್ರು ಕಸ್ಟಮರ್ ಈ ಅಜ್ಜಿ ಇದ್ರ ಅಜ್ಜಿ ಪರವಾಗಿಲ್ಲ, ಅಜ್ಜಿಗಿಂತ ವಿಚಿತ್ರವಾದವರು ಇದಾರೆ. ಯಾಕಂದ್ರೆ ಆ ಸೇಲ್ಸ್ ಮ್ಯಾನ್ ಎಷ್ಟು ಕಷ್ಟ ಅನ್ನೋದು ನಿಜವಾಗ ತೋರಿಸ್ಕೊಟ್ಟು. ಓಕೆ, ಈಗ ದಿವಾಕರಂಗೆ ಒಂದು ಸಣ್ಣ ಟಾಸ್ಕ್, ಇದೇ ಆಯಿಲ್ನ ಇದೇ ನೋವು ನಿವಾರಕ ಎಣ್ಣೆನ ನಮ್ಮ ಜಡ್ಜಸ್ ಮಾರಬೇಕು ಅಂದ್ರೆ ಹೆಂಗ್ ಮಾಡ್ತೀಯ? ಕೊಡಮ್ಮ ಬ್ಯಾಗೆ ಕೊಡಮ್ಮ. ಸರ್, ಮನೆಯಲ್ಲಿ ನಿಮ್ಮ ತಂದೆ ತೆಗೆ ಯಾವುದೇ ಸರಿದರೆ ಕೈಕಲ್ಲಿ ಹೂತ ಮಂಟಿ ಚಿಪ್ ನೋವು ಸೊಂಟ ನೋವು ತಲೆನೋವಿಗೆ ಬೆನ್ನೋಗೆ ವಾಯು ನೋವು ಹಳೆ ನೋವು ಕುತ್ತಿಗೆ ನೋವಿಗೆ ಸೂಪರ್ ಎಣ್ಣೆ ಸರ್. ಖಂಡಿತವಾಗ್ಲೂ ತುಂಬಾ ಒಳ್ಳೆ ಮೆಸೇಜ್ ಕೊಟ್ಟಿದ್ದೀರಾ. ಇದಕ್ಕಿಂತ ಇನ್ನ ಒಳ್ಳೊಳ್ಳೆ ಮೆಸೇಜ್ ಇರೋ ಅಂತ ಸ್ಕಿಟ್ಗಳು ನಿಮ್ಗೋಸ್ಕರ ಕಾಯ್ತಾ ಇದೆ. ಯಾಕೆಂದ್ರೆ ಥ್ಯಾಂಕ್ ಯು, ಥ್ಯಾಂಕ್ ಯು ವೆರಿ ಮಚ್, ಥ್ಯಾಂಕ್ ಯು. ನೋಡಿ, ಎಲ್ಲಾ ಕೆಲ್ಸಕ್ಕೂ ಒಂದು ಟ್ರೈನಿಂಗ್ ಅಂತ ಇರಲೇಬೇಕು. ಕೆಲ್ಸ ಗೊತ್ತಿರಬೇಕು, ಕೆಲ್ಸ ಕಲ್ತಿರ್ಬೇಕು. ಅವಸರಕ್ಕೆ ಅಂತ ಸಿಕ್ಕ ಸಿಕ್ಕವ್ರ ಕೆಲ್ಸ ಕೊಟ್ರೆ ನಮ್ಮ ಶಿವಗಾಯ್ತಲ್ಲ ಪಾಡು ಹಂಗಾಗತ್ತೆ. ಏನು ಅಂದ್ರ ಲೈವ್ ಆಗಿ ನೋಡ್ಕೊಂಬನ್ನಿ ಬನ್ನಿ. ನೋಡು, ಈ ಲೈವ್ ಪ್ರೋಗ್ರಾಮ್ ತುಂಬಾ ಈಸಿ ಅಪ್ಪ ಮಾಡೋದು.
ನಮ್ಮ ಅಜ್ಜಿ ಚಿಕ್ಕ ವಯಸ್ಸಲ್ಲಿ ತಗ ದೆವ್ವದ ಕತೆ ಹೇಳ್ತಿದ್ಲು. ನೋಡಕ್ ಎದುರುಗಡೆ ದೆವ್ವ ಕಂಡಂಗಾತು ಎದುರುಗಡೆ. ಸೌಂದರ್ಯ ಹರಿಪ್ರಿಯ ಮೇಡಮ್ಗೆ ಡಾಮಿನೇಟ್ ಮಾಡ್ಬಿಡ್ತಂತೆ ಸರ್. ಮೊದಲನೇ ಮಗಳ ಸರ್ ನಿಮ್ಗೆ ಗೊತ್ತಾಯ್ತು ಸರ್. ಮೊದಲನೇ ದೋಸೆ ಮೊದಲನೇ ಮಗಳು ಎರಡು ಸೀದ್ ಹೋಗಿರುತ್ತಂತೆ. ಹಂಗಿದೆ ನಿನ್ ಮುಖ. ನಮ್ಮ ಶೋನಲ್ಲಿ ಯಾಂಕರಿ ಕೆಲಸ ಖಾಲಿ ಇಲ್ಲ, ಸುಮ್ಮನೆ ಹೋಗ್ತಾ ಇರೋ. ಅಲ್ಲಿ ಕ್ಯಾಮ್ರಾ ಇದೆಯಲ್ಲ, ಇದೆ, ಒಂದೆರಡು ಪೋಸ್ ಕೂಡ ನೋಡೋಣ. ಹೆಂಗ್ ಕೊಡ್ತೀಯ? ಸಾಕತ್ತ ಕೊಟ್ಟೆ ಪೋಸು. ಜೂನಿಯರ್ ರಚಿತಾ ರಾಮ್ ಅಂತಾರೆ ನೋಡಿ ಡಿಂಪಲ್. ಡಿಂಪಲ್ ಇದು ಒಳ್ಳೆ ಪಾಳ್ ಬಾವಿ ಇದ್ದಂಗಿದೆ ಡಿಂಪಲ್ ಅಂತ. ಡಿಂಪಲ್ ಈ ನನ್ನ ಬ್ಯೂಟಿ ಬಗ್ಗೆ ಹಂಗೆಲ್ಲ ಹೇಳ್ಬೇಡಿ. ಬಾಲಿವುಡ್ ಅವರಿನ ನನ್ನನ್ನು ನೋಡಿಲ್ಲ, ನೋಡ್ರೆ ಎತ್ ಹಾಕೊಂಡ್ ಹೋಯ್ತಾ ಇರ್ತಾರ. ಕಿವಿಗಾಕ ಬೊಡ್ಸಿದ್ದಂಗ ಅವಳೆ ಬಾಲಿವುಡ್ ನವ್ರು ಎತ್ ಹಾಕೊಂಡ್ ಹೋಗ್ತಾರ. ಕೆಲ್ಸ ಖಾಲಿ ಇಲ್ಲ, ಸುಮ್ ಯು ಕ್ಯಾನ್ ಗೋ ನೌ. ಏ ಸೆಕ್ಯೂರಿಟಿ, ಯಾವನ್ರಿ ಒಣ ಕಪ್ಪೆನ ಒಳಗಡೆ ಕರೆಸಿದ್ದು? ಕರೆಸಿ ಹಚ್ಚ ಕಡೆಗೆ ಗೆಟ್ ಔಟ್. ಅಯ್ಯೋ ಇವಳೇನಪ್ಪ ಆಂಕರಿಂಗ್ ಬರ್ಬೇಕಾದ ಅವಳು ಬರಲ್ಲ ಅಂದ್ಬಿಟ್ಟು. ಸರ್ ನಾನು ಹೋಗ್ಬರ್ತೀನಿ. ಎಕ್ಸ್ಕ್ಯೂಸ್ ಮೀ, ಇಲ್ಲ ಸರ್ ನಾನು ಹೋಗ್ಬರ್ತೀನಿ. ಸಡನ್ ಆಗಿ ಹಿಂಗ್ ಹೋಗ್ಬಿಟ್ರ ಲೈವ್ ಪ್ರೋಗ್ರಾಮ್ ಯಾರು ಮಾಡ್ತಾರಮ್ಮ? ಹಂಗ್ ಬಂದಿದ್ದೆ ನೋಡಮ್ಮ, ಈಗ ಪ್ರೋಗ್ರಾಮ್ ಮಾಡಕ್ ಟೈಮ್ ಇಲ್ಲ ನಮ್ಗೆ, ಇನ್ನು ಎರಡೇ ನಿಮಿಷ ಟೈಮ್ ಇರೋದು, ಬೇಗ ಶುರು. ಇಲ್ಲಿದೆಯಲ್ಲ ಚೇರು,
ಈ ಚೇರ್ ತೆಗೆದು ಈ ಕಡೆ ಇಟ್ಟುಬಿಟ್ರೆ ಇದೇ ಸ್ಟುಡಿಯೋ. ಏನಾದ್ರೂ ಮಾತಾಡು, ನೀವೇನು ಹೇಳ್ಕೊಟ್ಟಿಲ್ಲ. ಶೋ ಏ ಗೂಬೆ, ಶೋ ಟೈಟಲ್ ಹೇಳು. ಹಾಡಿಗೆ ಹಾಡು, ಹಾಡಿಗೆ ಹಾಡು. ಚೆನ್ನಾಗಿಲ್ಲ ಇದು. ನಾನ್ ಹೇಳಿದ್ದೆ ಯಾಕೆ ಹಾಡೊಂದ ನೀಡುವಿಯ? ಇದು ನಾನೇ ಹೇಳಿದ್ದಲ್ವಾ. ಇಲ್ಲ, ನಿಮ್ಮ ಮಗು ಹೇಳಿದ್ಲು. ಕ್ಯಾಮ್ರಾ ನೋಡ್ಕೊಂಡು ಮಾತಾಡು. ಕೆಳಗಿಟ್ಟು ಮಾತಾಡು. ಕೆಳಗಿಟ್ಟರೆ ಕಟ್ಟಾಗಲ್ವಾ? ಲೌಡ್ ಸ್ಪೀಕರ್ ಹಾಕಿ ಮಾತಾಡು. ಕಾಲರ್ ಹತ್ರ ಹಂಗೆಲ್ಲ ಬೈಬೇಡ ಮಾವ್, ಒಂಚೂರು ಕ್ಲೋಸ್ ಆಗಿ ಮಾತಾಡು. ಕ್ಲೋಸ್ ಆಗಿ ಕಾಲರ್ ಹತ್ರ ಅಷ್ಟು ಕ್ಲೋಸ್ ಆಗಿಲ್ಲ, ಮಾತಾಡ್ಬೇಡ ಮಾವ್, ಸ್ವಲ್ಪ ಬೇರೆ ಬೇರೆ ತರ ಮಾತಾಡು. ನಿಮ್ಗೋಸ್ಕರ ಯಾವ ಸಾಂಗ್ ಬೇಕು? ನನ್ಗೆ ಬುಲ್ಬುಲ್ ಫಿಲಂದು ಜಗದಲ್ಲಿರೋ ಹುಚ್ಚರಲ್ಲಿ ನಾನು ಒಬ್ಬ ಸಾಂಗ್ ಹಾಕಿ. ಓಕೆ, ನಿಮ್ಗೋಸ್ಕರ ಚಿತ್ರ. ಅದ ರೈಟ್ಸ್ ಇಲ್ಲ, ಅದ್ ರೈಟ್ಸ್ ಇಲ್ವಂತೆ. ರೈಟ್ಸ್ ಇಲ್ಲ ಅಂತ ನೀನೇ ಯಾಕೆ ಅವ್ರಿಗೆ ಹೇಳ್ತೀಯಾ? ರೈಟ್ಸ್ ಇಲ್ಲ ಅಂತ ನಾ ಹೇಳಿಲ್ಲ. ಬೇರೆ ಸಾಂಗ್ ಕೇಳು. ಬೇರೆ ಸಾಂಗ್ ಹೇಳ್ಬೇಕಂತೆ. ಬಾ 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 ಬಾ. ಏನಂತ ತಿಳ್ಕೊಂಡು ಪ್ರೋಗ್ರಾಮ್ ನಡೆಸಿದ್ಯಾ? ಐವತ್ತು ರೂಪಾಯಿ ಕೊಟ್ರ 300 ಸಾಂಗ್ ಬರುತ್ತೆ, ಅದನ್ನ ಮನೆಗೆ ಮುಚ್ಕೊಂಡು ಕೇಳ್ಬೇಕಲ್ಲ.
ಮೇಡಮ್ ಹೆಂಗಿದ್ದೀರಾ ಮೇಡಮ್? ತುಂಬಾ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ರಿ? ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀರಾ. ಎಂತಿಂತ ಸ್ಟಾರ್ಸ್ ಎಲ್ಲ ಕಾಲ್ ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ ಗೊತ್ತಾ? ನನ್ನ ಎದುರಿಗೆ ಏನು ಬಂದು ಹೇಳ್ತೀಯ? ಹೋಗಿ ಕ್ಯಾಮ್ರಾ ಎದುರು ಹೇಳಿ ಸಾಯಿ. ಕಾರ್ಯಕ್ರಮಕ್ಕೆ ಸ್ವಾಗತ. ನೋಡಿ ಸರ್, ಹೆಂಗಿದ್ರ ಸರ್, ಹೆಂಗಿದ್ರಿ? ನಾನ್ ನಿಮ್ ಫ್ಯಾನ್, ನೋಡಿ ತುಂಬಾ ಇಷ್ಟ ಆಯ್ತು. ಇವತ್ತು ಫಸ್ಟ್ ಟಿವಿಯಲ್ಲಿ ನೋಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿ ಕಾಣ್ತೀರಾ. ಆಮೇಲೆ ನಿಮ್ ಕಣ್ಣು ಸೊಂಟದಲ್ಲಿರುವ ಸರ್ಪಿಳಿ ರೋಲ್ ಆಗ್ತಾ ಇದೆ. ಅಯ್ಯೋ, ಮುಂದಿನ ಗಂಡು ರೆಬೆಲ್ ಸರ್ ಅಂಬರೀಶ್ ಅವರ. ನೀನ್ ಹೋಗಿ ಸೆಟ್ಲ್ ಆಗ್ಬಿಡು. ಸಿಕ್ಕದೇನ್ಬಿಟ್ಟು ಎಲ್ಲ ಸ್ಕಿಟ್ ಅಲ್ಲಿ ಹಾಕೊಂಡ್ರ ಅದನ್ನ. ನಿರಂಜನ್ ಅವರು ಬಹಳ ಗರ್ಮಗ ಅವ್ರೆ, ಈಗ ನೀನ್ ಒತ್ತಾರನೇ ಚೆನ್ನಾಗಿ ಮಾಡ್ಬಿಡು. ಸರ್ ಥ್ಯಾಂಕ್ ಯು ಸರ್, ನಿಮ್ಮ ಆಶೀರ್ವಾದ ಸರ್. ಹಲೋ. ಹಲೋ ಸರ್, ಮಿಸ್ಟರ್ ಶಿವಕುಮಾರ್ ಸರ್. ಹೌದು ಸರ್. ಏನ್ರಿ, ಏನ್ ಜವಾಬ್ದಾರಿಯುತವಾಗಿ ಒಂದೊಳ್ಳೆ ಕೆಲಸ ಕೊಟ್ಟಿದ್ದೀವಿ, ಅದನ್ನ ಜವಾಬ್ದಾರಿಯುತವಾಗಿ ನಿಭಾಯಿಸಿ. ಯಾರ್ ಸರ್ ಕಾಲ್ ಮಾಡಿದ್ದು? ಬಾಸ್ ಅಂದ್ರೆ ನಮ್ ಪ್ರೋಗ್ರಾಮ್ ಸೂಪರ್ ಹಿಟ್ ಅನ್ನಿ.
ಸರ್ ನೋಡಿ ಸರ್, ನೀವೇನ್ ಹೆದರ್ಕೋಬೇಡಿ ಸರ್. ಕೆಲಸ ಇದ್ದವನ್ಗೆ ಒಂದೇ ಕೆಲಸ, ಕೆಲಸ ಇಲ್ದವನ್ಗೆ ಸಾವಿರ ಕೆಲಸ ಸರ್. ಬನ್ನಿ ಹೋಗೋಣ. ಎಲ್ಲಿಗೆ? ಬನ್ನಿ ಸರ್. ಏನಮ್ಮ, ಅಂಬರೀಷ್ ಅವರು ಫೋನ್ ಮಾಡಿ ಏನ್ ಹೇಳಿದ್ರು? ಏನಿಲ್ಲ, ನಿಮ್ ಜಾಗಕ್ಕೆ ನಾನ್ ಬರ್ಬೇಕು ಅಂತ. ನನ್ ಜಾಗಕ್ಕೆ ನೀನ್ ಬರ್ಬೇಕು ಅಂತನಾ? ಏನಪ್ಪ ನನ್ ಜಾಗಕ್ಕೆ ಬರಂತೆ? ಓಕೆನಾ? ಏನ್ ಮಾತಾಡ್ಬಿಡು, ಯಾಕೆ ಮಾತಾಡಕ್ ಹೋಗ್ತೀಯಾ? ಬಟ್ ಆದ್ರೂ ಒಂದ್ ಮಾತಂತೂ ನಿಜ ಹೇಳ್ತೀನಿ, ಆಂಕರಿಂಗ್ ಮಾಡೋದು ಅಷ್ಟು ಸುಲಭ ಅಂತೂ ಅಲ್ಲ. ಆ ಒಂದು ಕೆಲ್ಸನ ತುಂಬಾ ಚೆನ್ನಾಗಿ ಮಾಡಿದ್ದೆ ನೀನು, ವೆರಿ ಗುಡ್ ಅಂತ ಹೇಳೋದಕ್ಕೆ ಅವ್ರು ಅಲ್ಲಿದ್ದಾರೆ. ಕೇಳ ಏನ್ ಹೇಳ್ತಾರೆ ಅಂತ. ಗುರು ಸರ್, ಇಬ್ರು ತಿಂದು ಬಿಟ್ರಿ. ಆಕ್ಚುಲಿ ಇಬ್ರು ಅಂದ್ ಕೂಡ್ಲೆ ಡೈಲಾಗ್ಸ್ ಜಾಸ್ತಿ ಇರುತ್ತೆ. ಶಿವ್ ಲಿಫ್ಟ್ ಹೊಡಿತಾ ಇದ್ದ, ನೀವು ಕಟ್ ಹೊಡಿತಾ ಇದ್ರಿ. ಐ ಥಿಂಕ್ ವೆರಿ ವೆರಿ ಎಂಟರ್ಟೈನಿಂಗ್. ಪಕ್ಕಾ 100% ಹಂಗೆ ನಡೀತಾ ಇರತ್ತೆ. ಅದ್ ಚೆನ್ನಾಗಿ ತೋರಿಸಿದ್ರೆ ಡೆಫಿನೆಟ್ ಆಗಿ ನೀವು TRP ಜಾಸ್ತಿ ಆಗತ್ತೆ, ನೀವು ಆಂಕರ್ ಆದ್ರೆ. ನೀಲಾ ಅವರೇ, ಟೋಟಲ್ ಯುವರ್ ಲುಕ್ ವಾಸ್ ವೆರಿ ಡಿಫರೆಂಟ್. ಆಕ್ಚುಲಿ ಸಮಥಿಂಗ್ ಡಿಫರೆಂಟ್ ಅಂತ ಉಪೇಂದ್ರ ಅವ್ರು ಹೇಳ್ತಾರಲ್ಲ, ಇದೆ. ಥ್ಯಾಂಕ್ ಯು, ಥ್ಯಾಂಕ್ ಯು ವೆರಿ ಮಚ್, ಥ್ಯಾಂಕ್ ಯು. ಯೆಸ್, ಅಂಡ್ ದಿಸ್ ಇಸ್ ಫಾರ್ ನೀಲಾ. ನಂಗೆ ತುಂಬ ಇಷ್ಟ ಆಯಿತು ನೀಲಾ, ನಿಮ್ಮ ಪರ್ಫಾರ್ಮೆನ್ಸ್. ಯೂಶ್ವಲಿ ನಾವು ಒಂದಷ್ಟು ಜನ, ಲೈಕ್ ಒಂದು ಸ್ಕಿಟ್ಟಲ್ಲಿ 4-5 ಆರ್ಟಿಸ್ಟ್ ಇರ್ತೀವಿ. ಅಲ್ಲಿ ಕೆಲವೊಂದ್ಸತಿ ನಮಗೆ ಸಿಂಕ್ರನೈಸೇಷನ್ ಪ್ರಾಬ್ಲಮ್ ಆಗುತ್ತೆ, ಕೋಆರ್ಡಿನೇಷನ್ ಕೆಲವೊಂದು ಪ್ರಾಬ್ಲಮ್ಸ್ ಇರುತ್ತೆ. ಬಟ್ ಇಡೀ ಸ್ಕಿಟ್ನ ನೀವು ಮತ್ತು ಶಿವರು ಇಬ್ಬರೇ, ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಆ್ಯಕ್ಚುಲಿ ಪರ್ಸ್ನಲಾಗಿ ಐ ರಿಯಲಿ ಲೈಕ್ ಯುವರ್ ಪರ್ಫಾರ್ಮೆನ್ಸ್. ಆಲ್ ದ ವೆರಿ ಬೆಸ್ಟ್, ಕೀಪ್ ಇಟ್ ಅಪ್, ಸೂಪರ್. ಥ್ಯಾಂಕ್ ಯು, ಥ್ಯಾಂಕ್ ಯು. ಕುಚಿಕು ರವಿ, ಹೇಗೆ ಅನಿಸ್ತು? ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು. ಸ್ಪೆಷಲಿ ರಚಿತ ಅವ್ರು ಹೇಳ್ದಂಗೆ ಅವ್ರು ಹೊಡ್ಕೊಳ್ಳೋದು ಸಕ್ಕತ್ ಇಷ್ಟ ಆಯ್ತು ನನಗೆ. ಅವ್ರಿಗೆ ಅವರೇ ಹೊಡ್ಕೋತಾ ಇದ್ರು, ಏನು ತಪ್ಪಾಗ್ಬಿಟ್ಟೆ ನಾನು, ಇವ್ರಂತ ನಿಲ್ಲಿಸ್ಬಿಟ್ಟು ತಪ್ಪು ಮಾಡ್ಬಿಟ್ಟೆ ಅಂತ ಹೊಡ್ಕೋತಾ ಇದ್ದಲ್ಲ. ಕೋಲಲ್ಲಿ ಹೊಡ್ಕೊಳ್ಳೋದು ಭಾಳ ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ದಾರೆ. ಭಾಳ ಇಷ್ಟ. ಎಸ್, ನಕ್ಷತ್ರ ನನಗಂತೂ ತುಂಬಾ ಇಷ್ಟ ಆಯ್ತು. ಇವ್ರು ಡೈರೆಕ್ಟರ್ ಪಾಡು ಪಾಪ ನೋಡಕ್ ಆಗ್ಲಿಲ್ಲ ನನಗೆ, ಅವ್ರು ಹೊಡ್ಕೊಂಡು ಅಯ್ಯೋ ಅಂತ. ಏನ್ ಎನರ್ಜಿ ನಿಮ್ದು, ನಿಜವಾಗ್ಲು ಫುಲ್ ಸ್ಟಾರ್ಟಿಂಗ್ ಇಂದ ಎಂಡ್ ತನಕ ಎನರ್ಜಿ ಮೇಂಟೈನ್ ಮಾಡಿದ್ರಿ. ಎನರ್ಜಿ ಮೇಂಟೈನ್ ಮಾಡೋದು ಥ್ರೂ ಔಟ್ ಸ್ಕಿಟ್ ತುಂಬಾ ಕಷ್ಟ. ಸೊ ಹ್ಯಾಟ್ಸ್ ಆಫ್ ಟು ಯು, ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು ವೆರಿ ಮಚ್. ಅದ್ಭುತವಾಗಿ ಮಾಡಿದ್ದೀರಿ ಅಂತ ಈಗಾಗಲೇ ಹೇಳಿದ್ದಾರೆ. ಇನ್ನ ಇಬ್ರು ಇರ್ತಿರೋ ಒಬ್ರು ಇರ್ತಿರೋ ಏನೇ ಮಾಡಿದ್ರು ಡಿಫೆಂಡ್ ಆಗಿ ಮಾಡ್ಬೇಕು. ಯಾಕೆ ಅಂದ್ರೆ ಈ ಸಲ ಮಜಾ ಭಾರತದ ಮಜಾನೇ ಬೇರೆ. ಥ್ಯಾಂಕ್ ಯು, ಥ್ಯಾಂಕ್ ಯು ವೆರಿ ಮಚ್. ಸೊ ಇಷ್ಟೊತ್ತು ಕುಚಿಕು ಕುಚಿಕು ಈ ಒಂದು ಚಿತ್ರತಂಡ ನಮ್ಮ ಜೊತೆ ಇತ್ತು. ಸೊ ಪ್ರವೀಣ ನಕ್ಷತ್ರ ಹಾಗೆ ನಮ್ಮ ಜಡ್ಜಸ್ ಎಲ್ಲರೂ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಕೊನೆಯ ಸಿನಿಮಾ ಖಂಡಿತವಾಗ್ಲೂ ಇದೊಂದು ಮೆಮೊರಬಲ್ ಸಿನಿಮಾ ಆಗಲಿ. ಆ್ಯಂಡ್ ಭಾಳಷ್ಟು ಜನ ಗೊತ್ತಿಲ್ಲದಿರ್ಬೋದು, ಇವರು ಅವರ ಸುಪುತ್ರಿ, ಅವರ ಮಗಳೇ ಇವರು. ಸೊ ಹೇಳಿ, ನಿಮ್ಗೆ ಹೇಗೆ ಅನಿಸ್ತು ನಮ್ಮ ಮಜಾ ಭಾರತ? ನಾನು ಐ ಎಂಜಾಯ್ಡ್. ಸೊ ನನಗೆ ಫಸ್ಟ್ ಟೈಮ್ ಈ ಥರ ಶೋ ಎಲ್ಲ ಬರೋದು, ಸ್ವಲ್ಪ ನರ್ವಸ್ ಆಗಿ ಬಂದೆ. ಯಾಕಂದ್ರೆ ನನಗೆ ಕಾಮಿಡಿ ಬರಲ್ಲ, ಕಾಮಿಡಿ ಮಾಡಿದ್ರೆ ಅದು ವಾಪಸ್ ಕೌಂಟರ್ ಹೊಡಿಯೋಕ್ಕೂ ಬರಲ್ಲ. ಬಟ್ ಇಲ್ಲಿ ಬಂದ್ಮೇಲೆ ಐ ಫೆಲ್ಟ್ ಕಂಫರ್ಟಬಲ್, ಸೊ ಐ ಹ್ಯಾಡ್ ಫನ್. ನನಗೆ ಭಾಳ ಖುಷಿ ಆಯ್ತು ಇಲ್ಲಿ ಬಂದಿದ್ದು. ಎಸ್ಪೆಷಲಿ ಪರ್ಫಾರ್ಮೆನ್ಸ್ಗಳು ಭಾಳ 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 ಖುಷಿ ಆಯ್ತು. ಯಾಕಂದ್ರೆ ಭಾಳ ಕಷ್ಟ ಅಷ್ಟು ಹೊತ್ತು ಎನರ್ಜಿನ ಆಗಿರ್ಬೋದು ಅಥವಾ ಡೈಲಾಗ್ಗಳನ್ನ ನೆನ್ಪಿಟ್ಕೊಂಡು ಆ್ಯಕ್ಟ್ ಮಾಡೋದು, ಭಾಳ ಗ್ರೇಟ್ ಪರ್ಫಾರ್ಮೆನ್ಸ್ ಇಲ್ಲಿರೋರೆಲ್ಲ. ಫ್ಯೂಚರ್ ನಮ್ಮ ಕನ್ನಡ ಇಂಡಸ್ಟ್ರಿಯ ದೊಡ್ಡ ದೊಡ್ಡ ನಟರುಗಳು ಇಲ್ಲಿದ್ದಾರೆ ಅಂತ ನನ್ನ ಅನಿಸಿಕೆ. ಗುರು ಸರ್, ನೀವೇನು ಹೇಳಿದ್ದೀಯಾ? ಸೊ ನನ್ನ ಲಕ್ಕಿ ಡೈರೆಕ್ಟ್ ಲಾಸ್ಟ್ ಫಿಲ್ಮು, ಡೆಫಿನೆಟ್ಲಿ ನನ್ನ ಹಾರ್ಟಿಂದ ಎಲ್ಲ ವಿಷಸ್ ಇರುತ್ತೆ. ನಮ್ಮ ಹಂಸ್ಲೇಖ ಅವರು ಮ್ಯೂಸಿಕ್ ಬೇರೆ ಮಾಡಿದ್ದಾರೆ. ಸೊ ವಿಶಿಂಗ್ ದ ಟೀಮ್ ಆಲ್ ದ ಬೆಸ್ಟ್, ಆಲ್ ಸಕ್ಸಸ್. ಸೇಮ್ ಹಿಯರ್, ಲೈಕ್ ಒಳ್ಳೇದಾಗ್ಲಿ ಕುಚಿಕು ತಂಡಕ್ಕೆ, ಅಂಡ್ ಬೆಸ್ಟ್ ವಿಶಸ್ ಟು ದ ಎಂಟೈರ್ ಟೀಮ್. ಥ್ಯಾಂಕ್ ಯು, ಥ್ಯಾಂಕ್ ಯು ವೆರಿ ಮಚ್. ಹಾಗೆ ಕುಚಿಕು ತಂಡಕ್ಕೆ ನಮ್ಮ ತೋಟದಲ್ಲಿ ಬೆಳೆದಿರ್ತಕ್ಕಂಥ ಒಂದಷ್ಟು ಸೊಪ್ಪು ಹೂವು ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ವಿ. ಆ ಇವಳೆ ಬಾಮ್ಮ, ಶೋ ಎಂಡಲ್ಲಿ ಕಡೆಯದಾಗಿ ನಾ ಹೇಳೋ ಮಾತು, ಜಿಮ್ಮಿ ದೇಶಪಾಂಡೆ ಬನ್ನಿ ಹತ್ರ ಬನ್ನಿ. ಸೊ ಇವತ್ತು ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ನದಿ ದಾಟೋದಕ್ಕೆ ತೆಪ್ಪ ಬೇಕು. ವಾ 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 ವಾ. ನದಿ ದಾಟೋಕೆ ತೆಪ್ಪ ಬೇಕು. ಸಂಸಾರ ಚೆನ್ನಾಗಿರ್ಬೇಕು ಅಂದ್ರೆ ಗಂಡ ತೆಪ್ಪಗಿರ್ಬೇಕು. ಈ ಸೂತ್ರನ ಅಳವಡಿಸ್ಕೊಳ್ಳಿ,
ಸದ್ಯಕ್ಕೆ ಮಗಳು ಜಾನಕಿ ಬರ್ತಾಳೆ, ಅವಳ ವೆಲ್ಕಮ್ ಮಾಡ್ಕೊಳ್ಳಿ. ಗುಡ್ ನೈಟ್, ಟೇಕ್ ಕೇರ್, ಸ್ವೀಟ್ ಡ್ರೀಮ್ಸ್.